ಬೆವರಿನ ಹನಿಗಳು ಹೆಣೆದ ಇತಿಹಾಸದ ಹಳಿಗಳ ಮೇಲೆ ಸಹಕಾರದ ಸತ್ವದಲ್ಲಿ ಮೂಡಿತ್ತು ಅಂದು ಹೊಸ ಭರವಸೆಯ ಅಲೆ. ಗಿರಿಕಂದರಗಳ ಮೌನ ಸೀಳಿ ಮಲೆನಾಡ ಹಸಿರ ಮಡಿಲಲ್ಲಿ ಜನಮನದ ಜೀವನಾಡಿಯಾಗಿ ಚಲಿಸಿತ್ತು ಆ ದಿನಗಳಲ್ಲಿ. ಅಂದು ಲಕ್ಷಾಂತರ ಹೆಜ್ಜೆಗಳ ಸಂಯೋಜಿಸಿದ ಚೇತನ ಇಂದು ನಿಶ್ಚಲವಾಗಿ ನಿಂತಿದೆ, ಕಳೆದುಕೊಂಡು ತನ್ನ ಚಲನ. ಲೋಹದ ಕಾಯಕ್ಕೆ ಹಸಿರು ಬಳ್ಳಿಯ ಪಾಶ ಬೆಳೆದಿದೆ ಪ್ರಕೃತಿ, ಕಾಲದ ಕ್ರೂರ ಪಯಣಕ್ಕೆ ಇದೋ ಹಿಡಿದಿದೆ ಮೂಕ ಕನ್ನಡಿ. ಘಟ್ಟದ ತಿರುವಿನಲ್ಲಿ ಗಂಟೆಯ ನಾಡದಂತೆ ಮುಳುಗದ ಧ್ವನಿ, ಮಲೆನಾಡ ಮಂಜಿನಲ್ಲಿ ಮಾರ್ಗದರ್ಶಿಯಾದ ದೀಪದ ಕಣಿ. ಅದು ಬರೀ ಲೋಹದ ಚೌಕಟ್ಟಲ್ಲ, ಶ್ರಮಿಕರ ಆತ್ಮದ ಸ್ಪಂದನ, ಹಳ್ಳಿ ಹಳ್ಳಿಗಳ ಬೆಸದ ಹಸಿರು ಬಣ್ಣ ಜೀವಬಂಧನ. ಮಳೆಯ ಅಬ್ಬರಕ್ಕೆ ಹೆದರದೆ ಹರಿದ ಹೆದ್ದಾರಿಯ ಧೀರ, ಕಾರ್ಮಿಕರ ರಕ್ತ ಬೆವರಲ್ಲಿ ಅರಳಿದ ಸಹಕಾರದ ಕ್ಷೀರ. ಇಂದು ಕೊಪ್ಪದ ಮಡಿಲಲ್ಲಿ ಮಲಗಿದೆ ಮೂಕ ಪ್ರೇತದಂತೆ, ಕಾಲದ ಕ್ರೂರತೆಗೆ ಬಲಿಯಾದ ಕರುಣಾಜನಕ ಕಥೆಯಂತೆ. ಕಾಲ ಮುಗಿದ ಮೇಲೆಯೂ ಕಾಯುತ್ತಿದೆ ಆ ಹಳೆಯ ದಾರಿಯನ್ನು, ಯಾರು ಕೇಳುವವರಿನ್ನ ಈ ಮೂಕ ಸಾಕ್ಷಿಯ ಅಂತರಂಗದ ನೋವನ್ನು. ತುಕ್ಕು ಹಿಡಿದ ಒಡಲಲ್ಲಿ ಇಂದಿಗೂ ಸವಿಯದ ನೆನಪಿನ ಸದ್ದಿದೆ, ಮಲೆನಾಡ ಇತಿಹಾಸದ ಪುಟದಲ್ಲಿ ಈ ಮೌನಕ್ಕೆ ಕೊನೆ ಇರದ ರೋದನವಿದೆ.